This is the best thing that ever happened. ಬರೀ ನಾಲ್ಕರಿಂದ ಐದು ಜನ ಇಟ್ಕೊಂಡು ಇಡೀ ದೇಶ ಅಂತ ಒಂದು ದೊಡ್ಡ ಪ್ಲಾನ್ ಆ ಪಾಸ್ ರೈಟ್ ಮಾಡಿದ್ರು. ಆ ಪ್ಲಾನ್ ಯಾವ ಟೈಮ್ ಎಕ್ಸಿಕ್ಯೂಟ್ ಮಾಡುತ್ತೆ ಅಂತ ಈಗ ರಾತ್ರಿ ಗೊತ್ತಾಗುತ್ತೆ. ಆ ಬಾಯ್ ಬಾಲಿ ಸಾಯಿ ಮತ್ತೆ ಚಕ್ಕಾಣಿನ ಸೇರಿಸು. ಹಾಂ, ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ. ಓಕೆ ಬಾಯ್. ಓಕೆ ಓಕೆ. ಬುಡಾಂಗ್, ಅಬ್ಬಾಸ್ ಬಾಯ್ ಕಾಲ್ ಮಾಡಿದ್ರು, ಬಕ್ಕದ ರೋಡಲ್ಲಿ ಚಕ್ಕಂಡೆ ಇದ್ದಾನೆ, ಹೋಗ್ಬಿಟ್ಟೆ ತಕೊಂಬ, ಏನು ಅರ್ಜೆಂಟ್ ಅಂತ. ಹ್ಞೂ, ಬೇಗ. ಹ್ಞೂ, ಬರ್ತಾ ಹುಡುಗರ್ನ ಹಾಕೊಂಬರ್ಕೆ. ಹಾಂ, ಹ್ಞೂ. ಬೇಗಿಚೆ ಬಾರೋ ಲೌಡೇಕೆ ಬಾಲ್, ಅವ್ನು ಮಾಡಿರೋ ಕೆಲಸಕ್ಕೆ ಮಧ್ಯಾಹ್ನ ಒಡೆದು ಬಿಸಾಕ್ಬೇಕಾಗಿತ್ತು ನೋಡ್ತಾ ಇದ್ದೀನಿ. ಅವಾಲಿಂದ ಒಬ್ಬನೇ ದಮ್ಮಡಿಗೆ ಬೋರ್ ಆಗ್ತಾ ಇದೆ. ಅವನ ಅಮ್ಮನೇ ಶಾಡ ದೇರೇಕ ಬಂದಿರೋದು ಅವಾಲಿಂದ ಇಲ್ಲಿ. ಬೇಗ ಬಾರ ಈಚೆ. ಬಾಳೆ ಹೋಗಿ ಹಾಕ್ಸ್ಕೊಳ್ಳು, ರೇಂಜಿಗೆ ಹೋಗಿ ಬಿಡ್ತಾ ಇದೆಯಾ? ಹಾಂ, ಹುಷಾರು, ನಾವೇ ಉದ್ಗಡ್ಡಿ ಹಚ್ಚಿ ನಿಂಗೆ ಹೋಗಿ ಹೋಗೋ ಥರ ಮಾಡ್ಕೋಬೇಡ. ಹುಡುಗರನ್ನ ಹಾಕೊಂಬ ಅಂತಂದ್ರು ಒಬ್ಬನೇ ಬಂದಿದ್ಯಾ? ಯಾರಿಗೆ ಗೊತ್ತು ಈಚೆ ಹೋಗ್ತೀವಿ ಅಲ್ವೋ? ಹ್ಞೂ, ನಾನು ಯಾವಾಗ ಎದ್ದೋಗಿ ಆ ವಸ್ತು ದಾಟಿದ ತಕ್ಷಣ ಯಾವ ಬೋಳಿ ಮಗ ಬಂದು ಹೆಂಗೆ ಎಲ್ಲಿ ಹೊಡಿತೀನಿ ಅಂತ ಗೊತ್ತಿಲ್ಲ. ಇಂಥ ನಮ್ಮ ಚಿಕ್ಕ ಜೀವನದಲ್ಲಿ ಅದು ಮಾಡಬೇಡ ಇದು ಮಾಡಬೇಡ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂದರೆ ಜೀವನ ಏನು ಶಾಟ ತೆರೆಯೋಕ್ಕಿರೋದು? ಹಾಂ, ಪರವಾಗಿಲ್ಲ ಬಾಲಿ, ನೀನು ಏನೇನೋ ತಿಳ್ಕೊಂಬಿಟ್ಟಿದ್ಯಾ. ಅವನೇ ನಿಂತರ ಗಂಡು ಅನ್ಕೊಂಬಿಟ್ಟಿದ್ದೇನೋ. ಗುಡಾಂಗ್ ಬಿಟ್ಬಿಡು ಗುಡಾಂಗ್. ಹೊಸ್ಕಾಕ್ಬಿಡ್ತೀನಿ, ಹುಷಾರ್. ಬಾಲೆ ರಾಬಿನಲ್ಲಿ ಜೈಲಿಂದ ಇನ್ನೂ ರಿಲೀಸ್ ಆಗಿಲ್ಲ. ಮತ್ತೆ ಅವನು ನಿಮ್ಮ ಇವನು ಜಾಹೀನ್ ಜಾಹೀನ್ ಜಾಹೀನ್. ಇವಾಗ ನೋಡಿ ನಿನ್ನ ಹೆಸರು ನೆನಪಾಯ್ತು. ಇಷ್ಟು ಬೇಕು ಸಾಯಿಸ್ಬಿಟ್ಟ ಅವನ್ನ. ಛಾ, ಕಿಲಿಂಗ್ ಇಸ್ ಎನ್ ಆರ್ಟ್. ಟಾರ್ಚರ್ ಕೊಟ್ಟು ಕೊಟ್ಟು ಸಾಯಿಸ್ಬೇಕು, ಆವಾಗ್ಲೇನೇ ಮಜಾ. ಈ ಆರ್ಟ್ನ ಅನುಭವಿಸ್ಬೇಕಂದ್ರೆ ಈ ನಮ್ಮ ಆರ್ಟು ಗಟ್ಟಿಗಿರ್ಬೇಕು. ಗೊತ್ತಾಗ್ಲಿಲ್ಲ ಅಂದರೆ ಕೇಳು, ಹೇಳ್ಕೊಡ್ತೀನಿ.
ಆವಾಗಲೇ ಏನಂದೆ ಇವನಿಗೆ? ಸ್ಪೀಕರ್ ಆನ್ ಮಾಡು. ಹಾ ಬಾಯ್. ಜೈನ್ ಮತ್ತೆ ಜಕಾಂಡೆ, ಸಲಾಮ್ ಅಲೈಕುಮ್ ಭಾಯ್. ನಮಸ್ತೆ ಭಾಯ್. ಸರಿಯಾಗಿ ಕೇಳಿಸ್ಕೊಳ್ಳಿ, ಇಷ್ಟು ವರ್ಷಗಳಿಂದ ಪ್ಲಾನ್ ಮಾಡಿದ ಆಪರೇಷನ್ ಲೆಫು ಎಕ್ಸಿಕ್ಯೂಟ್ ಮಾಡೋ ಟೈಮ್ ಬಂದಿದೆ. ಪ್ಲಾನ್ ಪ್ರಕಾರ ಕೆಲಸ ಮುಗಿಸಿ ಕ್ಲೀನ್ ಆಗಿ ದುಡ್ಡು ತಗೊಂಡು ಇಚ್ಛೆ ಬರಬೇಕು. ಏನಿಲ್ಲ ಅಂದ್ರು 550 crore ಡೀಲ್ ಇದು. ಹಾ ಭಾಯ್, ಎಲ್ಲ ರೆಡಿ ಇದೆ. ನಾನು, ಬಾಲಿ ಮತ್ತೆ ಬುಡಾಂಗ್ ಈ ಕೆಲಸ ಮುಗಿಸ್ತೀವಿ. ಬೇಡ ಬೇಡ, ಲಾಸ್ಟ್ ಟೈಮ್ ಮಾಡಿದ ಕೆಲಸಕ್ಕೆ ರಾಬಿನ್ ಆಲ್ರೆಡಿ ಜೈಲಲ್ಲಿ ಇದ್ದಾನೆ. ಅದಕ್ಕೆ ಈ ಕೆಲಸ ಚಕಂಡನೆ ಮಾಡಲಿ, ನಿಮಗೆ ಬೇರೆ ಕೆಲಸ ಹೇಳ್ತೀನಿ. ಹ್ಞೂ ಬಾಯ್, ಮಾಡ್ಕೊಡ್ತೀನಿ. ಬಾಯ್, ಚಕಾಂಡೆ ಸಖತ್ತಾಗಿ ಡೀಲ್ ಮಾಡ್ತಾನೆ, ಆದರೆ ಅವನು ಅಲ್ಲಿಗೆ ಏಟ್ ಮಾಡಿಸ್ಕೊಂಡ್ಬಿಟ್ಟಿದ್ದಾನೆ. ಬಾಯ್, ಜಕಾಂಡೆ ಯಾವುದೋ ಚಿಕ್ಕ ಡೀಲ್ ಮಾಡಕ್ಕೆ ಹೋಗಿ ಎಲ್ಲ ಕೊಡುತ್ತಾನೆ. ಏಜೆಂಟ್ ರಾಜ್ ಸಿಂಹನ್ಗೆ ಅವನು ನಿಮ್ಮ ಕಡೆಯವನು ಅಂತ ಗೊತ್ತಾಗಿದೆ ಭಾಯ್. ಹೆಂಗೆ ಕಿಲ್ಲಿಂಗ್ ಇಸ್ ಅನ್ ಆರ್ಟ್. ಹೋಗ್ಬೋಡ, ಶೇಕ್ ಯೋರ್ ಜಿಂಗಲ್ ಬಾಲ್ಸ್ ಅಲ್ಲಿ. ಸಾಕ್ ಬಿಡ ಅವನ್ನ. ಇವಾಗ ನಿನ್ನ ಹತ್ರ ಎರಡು ಆಪ್ಷನ್ಸ್ ಇದೆ. ಇಫ್ ಯು ಶೂಟ್ ಮೈ ಬಾಲ್ಸ್, ದೇ ಬೋತ್ ವಿಲ್ ಶೂಟ್ ಯುವರ್ ಬಾಲ್ಸ್. ನೀನು ಸಾಯ್ತೀಯ, ನಾನು ಸಾಯ್ತೀನಿ. ಬಟ್ ಇಫ್ ಐ ಶೂಟ್ ಯುವರ್ ಬಾಲ್ಸ್, ದಟ್ ಇಸ್ ದೇ ಶೂಟಿಂಗ್ ಯುವರ್ ಬಾಲ್ಸ್. ನೀನು ಸಾಯ್ತೀಯ, ನಾನು ಬದುಕಿರ್ತೀನಿ. ಇನ್ ಬೋತ್ ದ ವೇಸ್ ಯುವರ್ ಬಾಲ್ಸ್ ಆರ್ ಫಕ್ಡ್ ಲ್ಯಾಡ್. ದೊಡ್ಡವ್ರು ಏನು ಹೇಳಿದ್ದಾರೆ, ಶಾಂತಿ ನೆಮ್ಮದಿಯಿಂದ ಬದುಕಬೇಕು ಅಂತ ಅಲ್ವಾ? ಬೇಕಾ ಜಕಂಡೆ ಇವಲ್ಲ ನಿಂಗೆ, ಬಿಟ್ಬಿಡು. You shake my balls? Huh? You shake my balls? What if I blast your balls by chance? Huh? Kisko beko nino? Anta! I'll show you what it is to kill artistically! ಟ್ವೆಂಟಿ%. ನಾವು ಕೈಯಾಕ ಹೊರಟಿರೋ ಆಪರೇಷನ್ಲಿ ಫುಲ್ಲಿ 20% ಮಾತ್ರ ನಾವು ಬದುಕೋಕ್ಕೆ ಚಾನ್ಸಸ್ ಇದ್ದಿತ್ತು. ಇನ್ನು ಮಿಕ್ಕಿದ 80%ಅಲ್ಲಿ ವಿ ಆಲ್ ನ್ಯೂ ದಟ್ ಆ ಬಾಲ್ಸ್ ವರ್ ಫಕ್ಡ್. ಆದರೆ ಆ 20%ಗೋಸ್ಕರ ನಾವು ಈ ರೇಂಜಿಗೆ ಕಿತ್ತಾಡಿದ್ವಿ. ಅವತ್ತು ನಾನು ಬೇಜಾರು ಮಾಡ್ಕೊಂಡಿದ್ದೆ, ಈ ಕೆಲಸ ನಂಗೆ ಸಿಗ್ಲಿಲ್ವಲ್ಲ ಅಂತ. ಲಕ್ಕಿಲಿ ಐ ಗಾಟ್ ಸೇಫ್, ಬಟ್ ವಿ ಆಲ್ ನ್ಯೂ ದಟ್ ದೇ ಬಾಲ್ಸ್ ವರ್ ಫಕ್ಡ್. The balls were fucked.